ಹಾಯ್, ನನ್ನ ಸುದ್ದಿ ಫ್ರಮ್ ಟೆಕ್ ಇನ್ ಕನ್ನಡ. ಗಮನಿಸ್ತಾ ಇದ್ರೆ ಇವತ್ತು ನನ್ನ ಮುಂದೆ ರೆಡ್ಮಿ ಪ್ರೈಮ್ ಸೀರೀಸ್ ನಲ್ಲಿ ಒಂದು ಹೊಸ ಸ್ಮಾರ್ಟ್ ಫೋನ್ ಇರುವಂತದ್ದು, ಅದು ಕೂಡ 5G ಸ್ಮಾರ್ಟ್ ಫೋನ್. ಇದೇ ಮೊದಲ ಬಾರಿಗೆ ರೆಡ್ಮಿ ಅವರು ಪ್ರೈಮ್ ಸೀರೀಸ್ ನಲ್ಲಿ ಒಂದು 5G ಫೋನ್ ನ ಲಾಂಚ್ ಮಾಡಿರುವಂತದ್ದು. ಆಯ್ತಾ, ರೆಡ್ಮಿ 11 ಪ್ರೈಮ್ 5G. ನಾನು ಈ ಒಂದು ವಿಡಿಯೋ ಮಾಡೋ ಟೈಮಲ್ಲಿ ಇದರ ಬೆಲೆ ಇನ್ನೂ ರಿವೀಲ್ ಆಗಿಲ್ಲ. ನಂಗೆ ಅನ್ನಿಸ್ದಂಗೆ ಇದು ಸುಮಾರು 15,000-16,000 ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ಅನ್ಕೋತೀನಿ. ಕಾದ್ರೋಣ ಎಷ್ಟಕ್ಕೆ ಲಾಂಚ್ ಆಗುತ್ತೆ ಅಂತ. ನಾನಿವತ್ತು ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಯೂಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಒಂದು ಪ್ರೈಸ್ ರೇಂಜ್ಗೆ ಈ ಒಂದು ಫೋನ್ನ ಪರ್ಚೇಸ್ ಮಾಡ್ಬೋದಾ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇದಾಗಿ ಈ ಒಂದು ಸ್ಮಾರ್ಟ್ಫೋನನ್ನು ಅನ್ಬಾಕ್ಸ್ ಮಾಡೋಣ. ಗಮನಿಸ್ತಾ ಇದ್ರೆ ಈ ಒಂದು ಫೋನ್ನ ಬಾಕ್ಸ್ ನಿಮಗೆ ಈ ರೀತಿ ನೋಡೋಕೆ ಸಿಗುತ್ತೆ. ಈ ಒಂದು ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ಇದರೊಳಗಡೆ ಇನ್ನೊಂದು ಸಣ್ಣ ಬಾಕ್ಸ್ ಇದೆ. ಅದರಲ್ಲಿ ನಿಮಗೆ ಒಂದು ಸಿಮ್ ಎಜೆಕ್ಷನ್ ಪಿನ್ನು ಮತ್ತು ಯೂಸರ್ ಮ್ಯಾನ್ಯುಯಲ್, ಕ್ವಿಕ್ ಸ್ಟಾರ್ಟ್ ಗೈಡ್ ಮತ್ತು ವಾರಂಟಿ ಕಾರ್ಡ್ ಮತ್ತೊಂದು ಟ್ರಾನ್ಸ್ಪರೆಂಟ್ ಬ್ಯಾಕ್ ಕವರ್ನ ಕೊಟ್ಟಿದ್ದಾರೆ. ಅದರ ಕೆಳಗಡೆ ಡೈರೆಕ್ಟ್ ಆಗಿ ಒಂದು ಸ್ಮಾರ್ಟ್ಫೋನ್ ನಿಮ್ಗೆ ನೋಡೋಕೆ ಸಿಗುತ್ತೆ. ಫಸ್ಟ್ ಲುಕ್ಕಲ್ಲಿ ಒಂದು ಒಳ್ಳೆ ಬಿಲ್ಡ್ ಅಂತ ಅನ್ನಿಸ್ತಾ ಇದೆ, ಇದ್ರ ಬಗ್ಗೆ ಆಮೇಲೆ ಮಾತನಾಡ್ತೀನಿ. ಇದರ ಕೆಳಗಡೆ 22.5 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ರೌಟರ್ ಕೊಟ್ಟಿದ್ದಾರೆ, ಓಕೆ ಅಂತೀನಿ. ಒಂದು ಬೆಲೆಗೆ ಒಂದು 30-33 ವ್ಯಾಟ್ ಕೊಟ್ಟಿದ್ದರೆ ಚೆನ್ನಾಗಿರ್ತಾ ಇತ್ತು. ಇದು 22.5 ವ್ಯಾಟ್ ಆಗಿದ್ರೂ ಸಹ ಈ ಒಂದು ಸ್ಮಾರ್ಟ್ಫೋನ್ ಕೇವಲ 18 ವ್ಯಾಟಲ್ಲಿ ಚಾರ್ಜ್ ಆಗುತ್ತೆ. ನಂತರ ಕೊನೆಯದಾಗಿ ಈ ಒಂದು USB ಟೈಪ್ ಸಿ ಡಾಟಾ ಕೇಬಲ್ ಕೊಟ್ಟಿದ್ದಾರೆ. ಟೈಪ್ ಎ ಇಂದ ಟೈಪ್ ಸಿ ಒಂದು ಒಳ್ಳೆ ಕ್ವಾಲಿಟಿಯ ಕೇಬಲ್ ಇದಾಗಿರುವಂಥದ್ದು. ಅದನ್ನು ಬಿಟ್ಟರೆ ಬೇರೆ ಸಹ ಈ ಒಂದು ಬಾಕ್ಸ್ ಒಳಗೆ ಸಿಗ್ತಾ ಇಲ್ಲ. ನೀವು ಡೈರೆಕ್ಟ್ ಆಗಿ ಈ ಒಂದು ಸ್ಮಾರ್ಟ್ಫೋನಿಗೆ ಬಂತು ಅಂತ ಅಂದರೆ ಈ ರೀತಿ ನೋಡಕ್ ಸಿಗುತ್ತಾ ಇತ್ತ. ಒಂದು ಲೆವೆಲ್ಗೆ ಪರವಾಗಿಲ್ಲ, ಸಾಲಿಡ್ ಆಗಿದೆ ಬಿಲ್ಡ್. ಇನ್ನು ಈ ಒಂದು ಫೋನ್ ಫ್ರಂಟಲ್ಲಿರುವಂಥದ್ದು ಗ್ಲಾಸು, ಗೊರಿಲ್ಲಾ ಗ್ಲಾಸ್ 3 ಆಯ್ತಾ, ಸೂಪರ್ ವಿಷಯ. ಅವರೇ ಸ್ಕ್ರೀನ್ ಗಾರ್ಡ್ ಹಾಕಿದ್ದಾರೆ, ನೀವು ಸಪ್ರೇಟ್ ಆಗಿ ಸ್ಕ್ರೀನ್ ಗಾರ್ಡ್ ಹಾಕೋ ಅವಶ್ಯಕತೆ ಇಲ್ಲ. ಫ್ರಂಟಲ್ಲಿ ನಿಮಗೆ ಟಿಯರ್ ಡ್ರಾಪ್ ನಾಚ್ ಸಿಗ್ತಾ ಇದೆ ಆಯ್ತಾ. ಬೇಜಾರಾಗುವಂಥ ವಿಷಯ, ಇತ್ತೀಚೆಗೆ ಎಲ್ಲರೂ ಕೂಡ 15,000-16,000 ರೇಂಜಲ್ಲೂ ಕೂಡ ಒಂದು ಟಿಯರ್ ಡ್ರಾಪ್ ನಾಚ್ ಕೊಡ್ತಾರೆ. ಪಂಚೋಲ್ ಕ್ಯಾಮ್ರಾ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಒಂದು ರೀತಿ ಡಿಫ್ರೆನ್ಸೇ ಗೊತ್ತಾಗಲ್ಲ. 6,000-7,000 ಫೋನ್ ಕೂಡ ಹಿಂಗೆ ಕಾಣುತ್ತೆ ಫ್ರಂಟಿಂದ, 15,000-16,000 ಅದು ಕೂಡ ಹಿಂಗೆ ಕಾಣುತ್ತೆ. ಬೆಜಲ್, ಬಾಟಮ್ ಬೆಜಲ್ ಸ್ವಲ್ಪ ದೊಡ್ಡದಾಗಿದೆ, ಉಳಿದಿದ್ದೆಲ್ಲ ಒಂದು ಲೆವೆಲ್ಗೆ ಸಣ್ಣದಾಗಿರುವಂಥದ್ದು. ಫ್ರಂಟಿಂದ ತುಂಬ ನಾರ್ಮಲ್ ಲುಕ್ಕಿಂಗ್ ಫೋನು, ಪಂಚೋಲ್ ಕ್ಯಾಮ್ರಾ ಕೊಡ್ಬೋದಾಗಿತ್ತು. ಇನ್ನೂ ಈ ಒಂದು ಫೋನ್ ಹಿಂದಕ್ಕೆ ಬಂತು ಅಂತ ಅಂದರೆ ಪ್ಲಾಸ್ಟಿಕ್ ಬ್ಯಾಕ್ ಆಯಿತಾ, ಒಂದು ರೀತಿ ಮ್ಯಾಟ್ ಫಿನಿಶು ತರ್ತರಿ ಇದೆ ತುಂಬ, ನೋಡ್ತಾ ಇದ್ದೀರಾ. ಸೊ ಅದರಿಂದ ಸ್ಕ್ರ್ಯಾಚ್ ಆದರೂ ಕೂಡ ನಿಮ್ಗೆ ಅಷ್ಟೊಂದು ಗೊತ್ತಾಗಲ್ಲ ಮತ್ತು ಸ್ಮಡ್ಜಸ್ ಕೂಡ ಆಗಲ್ಲ. ಸೊ ಈ ಕಡೆ ಪರವಾಗಿಲ್ಲ, ಒಂದು ಲೆವೆಲ್ಗೆ ಒಂದು ಡೀಸೆಂಟ್ ಲುಕ್ಕನ್ನು ಹೊಂದಿರುವಂಥ ಫೋನ್ ಅಂತ ಅನ್ಬೋದು. ನೀವು ಬ್ಯಾಕ್ ಕವರ್ ಹಾಕ್ಕೊಂಡಿಲ್ಲ ಅಂದರೂ ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಬೋದು, ಏನಕ್ಕೆಂದರೆ ಸ್ಕ್ರ್ಯಾಚ್ ಕಾಣಲ್ಲ, ಸ್ಮಡ್ಜಸ್ ಕಾಣಲ್ಲ. ಸೊ ಚೆನ್ನಾಗಿರುತ್ತೆ ಯಾವಾಗ್ಲೂ. ಬಟ್ ಸ್ಟಿಲ್ ರೆಕಮೆಂಡೆಡ್, ಬ್ಯಾಕ್ ಕವರ್ ಕೊಟ್ಟಿದ್ದಾರೆ, ಹಾಕ್ಕೊಂಡ್ರೆ ತುಂಬ ಒಳ್ಳೆಯದೇ. ಇನ್ನು ನಿಮಗೆ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಇರುವಂಥದ್ದು ಮತ್ತು ಡ್ಯುಯಲ್ LED ಫ್ಲ್ಯಾಶ್ ಕೂಡ ಇದೆ, ಯಾವುದೇ ಫಿಂಗರ್ ಪ್ರಿಂಟ್ ಸೆನ್ಸರ್ ಹಿಂದೆ ಇಲ್ಲ. ಸೊ ನಮಗೆ ಗೊತ್ತಾಗ್ತಿರುವಂಥದ್ದು ಈ ಒಂದು ಫೋನಲ್ಲಿ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಸೆನ್ಸರ್ ಇದೆ ಅಂತ. ಈ ಒಂದು ಫೋನಲ್ಲಿ USB ಟೈಪ್ ಸಿ ಪೋರ್ಟ್ ಇರುವಂಥದ್ದು ಮತ್ತು 3.5 ಹೆಡ್ಫೋನ್ ಜಾಕ್ ಸಹ ಇದೆ ಮತ್ತು ಡೆಡಿಕೇಟೆಡ್ SD ಕಾರ್ಡ್ ಸ್ಲಾಟ್ ಕೂಡ ಇರುವಂಥದ್ದು ಮತ್ತು ಇದರಲ್ಲಿ ಯಾವುದೇ ಸೆಕೆಂಡರಿ ನಾಯ್ಸ್ ಕ್ಯಾನ್ಸಲೇಷನ್ ಮೈಕ್ರೋಫೋನ್ ಕೊಟ್ಟಿಲ್ಲ, ಒಂದೇ ಒಂದು ಮೈಕ್ರೋಫೋನ್ ಇದೆ ಮತ್ತು IR ಬ್ಲಾಸ್ಟರ್ ಕೂಡ ಇರುವಂಥದ್ದು, ಸೂಪರ್ ವಿಷಯ. ಅದ್ರ ಬಗ್ಗೆ ಆಮೇಲೆ ಮಾತನಾಡ್ತೀನಿ. ಮತ್ತು ಇದರಲ್ಲಿ ನಿಮಗೆ ಪ್ಲಾಸ್ಟಿಕ್ ಫ್ರೇಮ್ ಸಿಗ್ತಾ ಇರುವಂಥದ್ದು, ನಾವು ಮೆಟಾಲಿಕ್ ಫ್ರೇಮ್ನ ಈ ಒಂದು ಪ್ರೈಸಿಂಗ್ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಮತ್ತು ಓವರಾಲ್ ಸಾಲಿಡ್ ಆಗಿದೆ ಆಯಿತಾ, ಜೊತೆಗೆ IP52 ವಾಟರ್ ರೆಸಿಸ್ಟೆಂಟ್ ರೇಟಿಂಗನ್ನು ಕೂಡ ಹೊಂದಿರುವಂಥದ್ದು, ಕ್ರೇಜಿ ವಿಷಯ. MI ಅವರು ಇತ್ತೀಚೆಗಂತೂ ಎಲ್ಲ ಫೋನಲ್ಲೂ ಕೂಡ ಅಟ್ಲೀಸ್ಟ್ IP52 ಕೊಡ್ತಾ ಇದ್ದಾರೆ, ಇಂಪ್ರೆಸಿವ್ ವಿಷಯ. ಸಾಲಿಡ್ ಆಗಿದೆ ಫೋನ್, ಬೇಕಾದ್ರೆ ಒಂದ್ಸಲ ಡ್ರಾಪ್ ಟೆಸ್ಟನ್ನು ಮಾಡೇ ಬಿಡೋಣ ಆಯಿತಾ. ಸ್ವಲ್ಪ ಡೌನಿಂದ ಮಾಡ್ತೀನಿ, ಸ್ವಲ್ಪ ಡೌನಿಂದ ಉಲ್ಟಾ ಮಾಡೋಣ. ಸಾಲಿಡ್ ಆಗಿದೆ ಆಯಿತಾ, ಉಲ್ಟಾ ತಿರುಗಿಸಿ ನೋಡಿ. ಸ್ಕ್ರೀನ್ ಕೆಳಗೆ ಇಟ್ಕೊಂಡು ನಾನು ಒಂದ್ಸಲ ಡ್ರಾಪ್ ಮಾಡ್ತೀನಿ, ಆದರೂ ಆ ಫೋರ್ಸ್ ಇದೆಲ್ಲ, ಆ ಫೋರ್ಸ್ ಎಲ್ಲ ಗೊತ್ತಾಗ್ಬಿಡುತ್ತೆ, ಓಕೆ ಸಾಲಿಡ್ ಆಗಿದೆ ಅಂತ ತೊಂದರೆ ಇಲ್ಲ, ಏನು ಆಗಿಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ ಆಯಿತಾ. ನೋಡ, ಇನ್ನೊಂಚೂರು ಮೇಲಿಂದ ಏನಾಗಲ್ಲ ನಂಗೆ ಅನ್ನಿಸ್ದಂಗೆ, ಇನ್ನೊಂದ್ಸಲ ಬಿಡಿಸ್ಬೋದು ನೋಡಿ, ಏನು ತೊಂದರೆ ಇಲ್ಲ, ಚೆನ್ನಾಗಿ ವರ್ಕ್ ಆಗ್ತದೆ. ಸೊ ಡ್ರಾಪ್ ಟೆಸ್ಟನ್ನು ನಂಗೆ ಅನ್ನಿಸ್ದಂಗೆ ಆರಾಮಾಗಿ ಸರ್ವೈವ್ ಆಗುತ್ತೆ ಅಂತ ಅನ್ಕೋತೀನಿ. ಆಕ್ಸಿಡೆಂಟ್ಲಿ ಸ್ವಲ್ಪ ಡ್ರಾಪ್ ಆದರೆ ಕೆಳಗೆ ಬಿತ್ತು ಅಂದರೆ ಏನು ತೊಂದರೆ ಆಗೋದಿಲ್ಲ. ಅದರಲ್ಲೂ ನಾನು ನೋಡಿ ವಿತೌಟ್ ಬ್ಯಾಕ್ ಕವರ್ ಡ್ರಾಪ್ ಮಾಡಿದ್ದೀನಿ, ಬ್ಯಾಕ್ ಕವರ್ ಹಾಕಿ ಡ್ರಾಪ್ ಮಾಡಿದ್ರೆ ನಂಗೆ ಅನ್ನಿಸ್ದಂಗೆ ಏನೂ ಆಗಲ್ಲ ಅಂತ ಒಂದು ಕಾನ್ಫಿಡೆನ್ಸ್ ಅಂತೂ ಇದೆ. ಇನ್ನು ಈ ಒಂದು ಫೋನ್ ಡಿಸ್ಪ್ಲೇ ಬಗ್ಗೆ ಮಾತನಾಡಬೇಕಂತ ಅಂದರೆ ಈ ಒಂದು ಫೋನಲ್ಲಿ 6.58 ಇಂಚಿನ ಫುಲ್ HD+ ರೆಸೊಲ್ಯೂಷನ್ ಹೊಂದಿರುವಂಥ IPS SE ಡಿಸ್ಪ್ಲೇ ಇರುವಂಥದ್ದು. ಮೋಲೆಟ್ ಕೊಡ್ಬೋದಾಗಿತ್ತು ಬಟ್ ಕೊಟ್ಟಿಲ್ಲ. ಅದಕ್ಕೆ ಕಾಂಪನ್ಸೇಟ್ ಮಾಡೋದಕ್ಕೆ ಈ ಒಂದು ಫೋನಲ್ಲಿ 90Hz ರಿಫ್ರೆಶ್ ರೇಟ್ ಕೊಟ್ಟಿದ್ದಾರೆ, ಒಂದು ಒಳ್ಳೆ ವಿಷಯ ಆಯಿತಾ. ಅದು ವೇರಿಯಬಲ್ ಅಂದರೆ ಅಂತಂದರೆ 30Hz, 60Hz, 90Hz ಅವಶ್ಯಕತೆ ಇರೋ ಟೈಮಲ್ಲಿ ಸ್ವಿಚ್ ಆಗುತ್ತೆ. ಡಿಸ್ಪ್ಲೇ ಕ್ಲಾರಿಟಿ ಚೆನ್ನಾಗಿದೆ, ವ್ಯೂಯಿಂಗ್ ಆ್ಯಂಗಲ್ ಚೆನ್ನಾಗಿರುವಂಥದ್ದು, ಒಂದು ಲೆವೆಲಿಗೆ ಬ್ರೈಟ್ ಆಗಿ ಕೂಡ ಇದೆ. ಸೊ ಪರವಾಗಿಲ್ಲ ಅಂತೀನಿ, ಅಮೋಲೆಟ್ ಕೊಟ್ಟಿದ್ರೆ ಇನ್ನೂ ಇಂಪ್ರೆಸಿವ್ ಆಗಿರ್ತಾ ಇತ್ತು. ಇನ್ನು ರ್ಯಾಮ್ ಮತ್ತು ಸ್ಟೋರೇಜ್ ಬಗ್ಗೆ ಮಾತನಾಡಬೇಕಂತಂದರೆ ಸದ್ಯಕ್ಕೆ ಒಂದು ಫೋನ್ 2 ವೇರಿಯಂಟಲ್ಲಿ ಲಾಂಚ್ ಆಗ್ತಾ ಇರುವಂಥದ್ದು, 4GB ರ್ಯಾಮ್ ಮತ್ತು 64GB ಸ್ಟೋರೇಜ್ ಮತ್ತು ಇನ್ನೊಂದು 6GB ರ್ಯಾಮ್ ಮತ್ತು 128GB ಸ್ಟೋರೇಜು. ಇದರಲ್ಲಿರುವಂಥ ರ್ಯಾಮ್ ಬಂದುಬಿಟ್ಟು LPDDR4X ರ್ಯಾಮ್,
ಓಕೆ, ಈ ಬೆಲೆ ಯಾರಿಗೂ ಡಿ ಡಿ ಆರ್ 5 ಕೊಡಲ್ಲ. ಮತ್ತು ಸ್ಟೋರೇಜ್ ಬಂದ್ಬಿಟ್ಟು ಎಫ್ ಎಸ್ 2.2 ಸ್ಟೋರೇಜ್, ಇದು ಕೂಡ ಒಂದು ಒಳ್ಳೆ ವಿಷಯ. ಒಂದು ಬೆಲೆಗೆ ಕಾಂಪ್ರಮೈಸ್ ಮಾಡಿಲ್ಲ. ಎಫ್ ಎಸ್ 3.1 ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ, ಕೊಟ್ಟಿದ್ರೆ ಚೆನ್ನಾಗಿರ್ತಿದ್ದು, ಬಟ್ ಸ್ಟಿಲ್ ಯಾರು ಕೊಡಲ್ಲ. ಈ ಬೆಲೆಗೆ 2.2 ಕೂಡ ಚೆನ್ನಾಗಿದೆ. ಮತ್ತು ಎಕ್ಸ್ಟೆಂಡೆಡ್ ರ್ಯಾಮ್ ಕೂಡ ಇದೆ, ಅವಶ್ಯಕತೆ ಇರೋ ಟೈಮಲ್ಲಿ ಒಂದು 2 GB ರ್ಯಾಮ್ ಎಕ್ಸ್ಟೆಂಡ್ ಆಗುತ್ತೆ. ಸೊ ಅದು ಅಂದರೆ ನಂಗೆ ಅನ್ನಿಸ್ದಂಗೆ ಅದು ಅಷ್ಟೊಂದು ಎಫೆಕ್ಟಿವ್ ಆಗಿರಲ್ಲ, ಬಟ್ ಸ್ಟಿಲ್ ಫುಲ್ ಏನೋ ಫುಲ್ ಹೆವಿ ಮಲ್ಟಿ ಟಾಸ್ಕ್ ಮಾಡ್ತಾ ಇದ್ದೀರ ಅಂದರೆ ಮೋಸ್ಟ್ಲಿ ಒಂದು ಮೋಸ್ಟ್ಲಿ 1% ಯೂಸ್ ಆಗಬಹುದೇನೋ. ಸೊ ರ್ಯಾಮ್ ಸ್ಟೋರೇಜ್ ಚೆನ್ನಾಗಿದೆ. ಇನ್ನು ಪ್ರೊಸೆಸರ್ ಬಗ್ಗೆ ಮಾತನಾಡಬೇಕಂತ ಅಂದರೆ ಒಂದು ಫೋನಲ್ಲಿ ಒಂದು ಲೆವೆಲ್ಗೆ ಪವರ್ಫುಲ್ ಆಗಿರುವಂಥ ಪ್ರೊಸೆಸರ್ ಬಂದದ್ದು ಡೈಮನ್ಸಿಟಿ 700 ಪ್ರೊಸೆಸರ್, 5G ಪ್ರೊಸೆಸರ್. ಆಯಿತಾ, ನಾನು ಅಂತದ್ದು ಬೆಂಚ್ ಮಾರ್ಕ್ ಚೆಕ್ ಮಾಡಿದಂಗೆ ಸುಮಾರು 370,000 ರೇಟಿಂಗನ್ನು ಕೊಡ್ತಾ ಇರುವಂಥದ್ದು. ಸೇಮ್ ರೇಟಿಂಗನ್ನು ಮೀಡಿಯಾ ಟೆಕ್ ಎಂದು ಇಲಿಯೋ G99 ಕೂಡ ಕೊಡುತ್ತೆ. ಎರಡು ಕೂಡ ಸಿಮಿಲರ್ ಪರ್ಫಾರ್ಮೆನ್ಸು, ಏನು ಡಿಫ್ರೆನ್ಸ್ ಇಲ್ಲ. ಅದು ಎಷ್ಟು ಪವರ್ ಇದೆಯೋ ಇದು ಕೂಡ ಅಷ್ಟೇ ಪವರ್ ಇದೆ. ಒಂದೇನಂದ್ರೆ ಅದು 4G ಪ್ರೊಸೆಸರ್, ಇದು 5G ಪ್ರೊಸೆಸರ್. ಸೊ ನೋಡಿ, ಇನ್ ಕೇಸ್ ಆ ಪ್ರೊಸೆಸರ್ ಹೊಂದಿರುವಂಥ ಫೋನ್ ತೊಗೊಂಡ್ರೂ ಕೂಡ ನಿಮಗೆ ಸಿಮಿಲರ್ ಪರ್ಫಾರ್ಮೆನ್ಸ್ ಸಿಗುತ್ತೆ. ಒಂದೇನಂದ್ರೆ ಅಲ್ಲಿ 5G ಇರಲ್ಲ, ಇದರಲ್ಲಿ 5G ಇದೆ, ಸೇಮ್ ಪರ್ಫಾರ್ಮೆನ್ಸ್. ಆಯಿತಾ, ಇದರಲ್ಲೂ ಕೂಡ ನೀವು ಆರಾಮಾಗಿ ಆಲ್ಮೋಸ್ಟ್ ಒಂದು ಲೆವೆಲ್ಗೆ ಐ ಸೆಟ್ಟಿಂಗಲ್ಲಿ ಪ್ರತಿಯೊಂದು ಗೇಮ್ನ ಆಡ್ಕೊಬೋದು. ಮಲ್ಟಿ ಟಾಸ್ಕ್ ಮಾಡೋದಕ್ಕೇನು ತೊಂದರೆ ಆಗೋದಿಲ್ಲ, ತುಂಬ ಸ್ಮೂತಾಗೇ ಇರುತ್ತೆ. ಸೊ ಒಂದು ಬೆಲೆಗೆ ಒಂದು ಒಳ್ಳೆ ಪ್ರೊಸೆಸರ್. ಆಯಿತಾ, 15,000-16,000 ರೇಂಜಲ್ಲಿ ಲಾಂಚ್ ಆದರೆ ಒಂದು ಒಳ್ಳೆ ಪ್ರೊಸೆಸರ್ ಅಂತ ನನಗಂತೂ ಅನ್ನಿಸ್ತಾ ಇರುವಂಥದ್ದು. ಸೊ ಅದರಿಂದ ಪ್ರಿಫರ್ ಮಾಡಿ ನೀವು ಈ ಬೆಲೆಗೆ ಈ ಪ್ರೊಸೆಸರ್ಗೋಸ್ಕರ ಒಂದು ಫೋನ್ ತೊಗೊಂಡ್ರೆ ಮೋಸ ಇಲ್ಲ ಅಂತ ನನಗಂತೂ ಅನಿಸುತ್ತೆ. ಇನ್ನು ಕ್ಯಾಮ್ರಾ ಬಗ್ಗೆ ಮಾತನಾಡಬೇಕಂತ ಅಂದರೆ ಒಂದು ಫೋನಲ್ಲಿ 2-2 ಸೆನ್ಸರ್ ಇರುವಂಥದ್ದು ಒಂದು ಒಳ್ಳೆ ವಿಷಯ. ಕೆಲವೊಂದು ಫೋನ್ಗಳಲ್ಲಿ 3 ಸೆನ್ಸರ್, 4 ಸೆನ್ಸರ್ ಕೊಡ್ತಾರೆ, ಸುಮ್ಮನೆ ಡಮ್ಮಿ ಕೊಟ್ಟಿರ್ತಾರೆ, ಮಾಡೋಕ್ಕೆ ಕೆಲಸ ಇಲ್ಲ. ಇದರಲ್ಲಿ 2 ಕೊಟ್ಟಿದ್ದಾರೆ, ಓಕೆ ಅನ್ನಿಸ್ತು ನನಗೆ. ಮೈನ್ ಸೆನ್ಸರ್ ಬಂದುಬಿಟ್ಟು 50 MP ಎಂದು 1.8 ಅಪರ್ಚರ್ನ ಹೊಂದಿರುವಂಥ ಸೆನ್ಸರ್. ಸೊ ಇದಕ್ಕೆ ಒಂದು ಫೋಟೋ ಚೆನ್ನಾಗಿದೆ, ನನಗೆ ಒಂದು ಬೆಲೆಗೆ ಇಷ್ಟ ಆಯಿತು. ಒಂದು ಲೆವೆಲ್ಗೆ 50 MP ಒಂದು ಒಳ್ಳೆ ಕ್ಲಾರಿಟಿ ಫೋಟೋನ ಪ್ರೊಡ್ಯೂಸ್ ಮಾಡುತ್ತೆ. ಇಂಡೋರ್ ಔಟ್ಡೋರ್ ಎರಡು ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಸೊ ನನಗೇನೋ ಇಷ್ಟ ಆಯಿತು, ಪರವಾಗಿಲ್ಲ, ಅದು ಬೆಲೆಗೆ ತಕ್ಕ ರೀತಿಲಿದೆ. ಸೊ ಇನ್ನೂ ಕೆಲವೊಂದು ಸೆನ್ಸರ್ ಬರ್ತವೆ, ಅದು ನೋಡಿ. ಒಂದು ಇದಕ್ಕಿಂತ 1,000-2,000 ಬಜೆಟ್ ಜಾಸ್ತಿ ಮಾಡಿಕೊಂಡ್ರೆ ಕೆಲವೊಂದು ಫೋನ್ಗಳಿದ್ದಾವೆ 108 MP ಹೊಂದಿರುವಂಥ ಸೆನ್ಸರ್, ಇದಕ್ಕಿಂತ ಸ್ವಲ್ಪ ಚೆನ್ನಾಗಿರುವಂಥ ಸೆನ್ಸರ್ಗಳು ಸಿಗ್ತವೆ. ಅದನ್ನು ಕ್ಯಾಮ್ರಾಗೆ ಪ್ರಿಫರ್ ಮಾಡ್ಬೋದು, ಬಟ್ ಇದೂ ಕೂಡ ನನಗೆ ಅನ್ನಿಸ್ತಂಗೆ ಒಂದು ಬೆಲೆಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದನ್ನು ಬಿಟ್ಟರೆ ಇನ್ನೊಂದು 2 MP ಒಂದು ಡೆಪ್ ಸೆನ್ಸರ್ ಇರುವಂಥದ್ದು, ಆಯಿತಾ, ಬ್ಯಾಕ್ಗ್ರೌಂಡ್ ಬ್ಲರ್ ಮಾಡೋದಕ್ಕೆ. ಸೊ ಅದರ ಅವಶ್ಯಕತೆಯೂ ಇರಲಿಲ್ಲ, ಬಟ್ ಸ್ಟಿಲ್ 2 ಕೊಟ್ಟಿದ್ರಲ್ಲ, ಖುಷಿ ವಿಷಯ. ಸೊ ರೇರ್ ಕ್ಯಾಮ್ರಾ ನನಗೆ ಇಷ್ಟ ಆಯಿತು, ಚೆನ್ನಾಗಿದೆ. ಇನ್ನು ಫ್ರಂಟ್ ಕ್ಯಾಮ್ರಾ ಬಂತು ಅಂತ ಅಂದರೆ 8 MP ಫ್ರಂಟ್ ಕ್ಯಾಮ್ರಾ ಇರುವಂಥದ್ದು, ಇದು ಕೂಡ ಒಂದು ಲೆವೆಲಿಗೆ ಪರವಾಗಿಲ್ಲ. ಆಯಿತಾ, 8 MP ಅಲ್ವಾ. ಸೊ ಕೆಲವೊಂದು ಅಂದರೆ ಡೀಟೇಲ್ಸ್ ಅಷ್ಟೊಂದು ಇರಲ್ಲ, ಬಟ್ ಸ್ಟಿಲ್ ಕ್ಲಾರಿಟಿ ಚೆನ್ನಾಗಿದೆ. ಆಯಿತಾ, ನೀವು ಝೂಮ್ ಮಾಡಿದ್ರೆ ಅಷ್ಟೊಂದು ಡೀಟೇಲ್ಸ್ ರಿಟೈನ್ ಆಗಿರಲ್ಲ, ಬಟ್ ಸ್ಟಿಲ್ ನೀವು ಝೂಮ್ ಮಾಡದೆ ನೋಡಿದ್ರಿ ಅಂದರೆ ಓಕೆ ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಆ ರೀತಿ ಫ್ರಂಟ್ ಕ್ಯಾಮ್ರಾ ಓಕೆ ಅಂತೀನಿ. ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಕೂಡ ಫುಲ್ ಎಚ್ ಡಿಯಲ್ಲಿ ವಿಡಿಯೋ ರೆಕಾರ್ಡ್ ಮಾಡಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಅದರೂ ಕೂಡ ಅದರ ಕ್ಲಾರಿಟಿ ಕೂಡ ಪರವಾಗಿಲ್ಲ, ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಓವರಾಲ್ ಕ್ಯಾಮ್ರಾ ನನಗೆ ಅನ್ನಿಸ್ದಂಗೆ ಬೆಲೆಗೆ ತಕ್ಕ ರೀತಿಯಲ್ಲಿದೆ ಅಂತ ಅನ್ನಿಸ್ತು. ಇನ್ ಕೇಸ್ ಇದು 15,000-16,000 ರೇಂಜಲ್ಲಿ ಲಾಂಚ್ ಆದರೆ, ಐ ಹೋಪ್ ಇದು 15,000-ಗೆ ಲಾಂಚ್ ಆಗುತ್ತೆ ಅಂತ, ಕಾದು ನೋಡೋಣ ಎಷ್ಟಕ್ಕೆ ಲಾಂಚ್ ಆಗುತ್ತೆ. ಒಟ್ಟಿಗೆ ಆ ಬೆಲೆಗೆ ಕ್ಯಾಮ್ರಾ ಚೆನ್ನಾಗಿದೆ. ಇನ್ನು ಸೆಕ್ಯೂರಿಟಿ ಬಗ್ಗೆ ಮಾತನಾಡಬೇಕಂತ ಅಂದರೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಸೆನ್ಸರ್ ಹೆವಿ ಫಾಸ್ಟ್ ಆಗಿದೆ ಗುರು. ಇಷ್ಟ ಆಯಿತು, ಕ್ಲಿಕ್ ಮಾಡಿದ ತಕ್ಷಣ ಪಟ್ ಅಂತ ಅನ್ಲಾಕ್ ಮಾಡುತ್ತೆ, ಪರವಾಗಿಲ್ಲ. ಇನ್ನು ಫೇಸ್ ಅನ್ಲಾಕ್ ಫಾಸ್ಟ್ ಆಗಿದೆ, ನೋಡ್ತಾ ಇದ್ದೀರಾ, ಫಾಸ್ಟಾಗಿ ಅನ್ಲಾಕ್ ಮಾಡುತ್ತೆ. ಇನ್ನು ಬ್ಯಾಟ್ರಿ ಬಗ್ಗೆ ಮಾತನಾಡಬೇಕಂತ ಅಂದರೆ ಒಂದು ಫೋನಲ್ಲಿ 5,000 mAh ಕೆಪಾಸಿಟಿಯ ಬ್ಯಾಟ್ರಿ ಇದೆ, ಮತ್ತು ಬಾಕ್ಸ್ ಒಳಗೆ 22.5 W ಚಾರ್ಜರ್ ಕೊಟ್ಟಿದ್ದಾರೆ. ಅಷ್ಟು ದೊಡ್ಡ ಚಾರ್ಜರ್ ಏನೋ ಕೊಟ್ಟಿದ್ದಾರೆ, ಆದರೆ ಈ ಒಂದು ಫೋನ್ ಕೇವಲ 18 W ಚಾರ್ಜ್ ಆಗಬಲ್ಲ ಅಂತ ಕೆಪಾಸಿಟಿಯನ್ನು ಹೊಂದಿರುವಂಥದ್ದು. ಆಯಿತಾ, ಸೊ ಅದರಿಂದ ಎಷ್ಟೇ ವ್ಯಾಟ್ ಚಾರ್ಜರ್ ಹಾಕಿದ್ರು ಕೂಡ ಇದ್ರ ಮ್ಯಾಕ್ಸಿಮಮ್ ಕೆಪಾಸಿಟಿ 18 W ಅಷ್ಟೇ. ಸೊ ಅದರಿಂದ 18 W ಚಾರ್ಜ್ ಆಗುತ್ತೆ, ಓಕೆ ಅಂತೀನಿ. ಆಯಿತಾ, 10 W ಕೊಟ್ಟಿಲ್ವಲ್ಲ, ಖುಷಿ ಪಡಬೇಕು. ಈ ಬೆಲೆಗೆ ನಿಮ್ಗೆ ಆರಾಮಾಗಿ 33 W ಹೊಂದಿರುವಂಥ ಚಾರ್ಜರ್ ಫೋನ್ಗಳು ಕೂಡ ಸಿಗ್ತವೆ. ಇನ್ನು OS ಬಗ್ಗೆ ಮಾತನಾಡಬೇಕಂತ ಅಂದರೆ ಒಂದು ಫೋನಲ್ಲಿ Android 12 ಬೇಸ್ ಮಾಡ್ ಆಗ್ತಿರುವಂಥ MIUI ಇದೆ. MIUI ದೊಡ್ಡ ಫ್ಯಾನ್ ಏನೂ ಅಲ್ಲ ನಾನು, ನನಗೆ ಅಷ್ಟೊಂದು ಇಂಪ್ರೆಸಿವ್ ಅಂತ ಅನ್ಸಲ್ಲ. ಕೆಲವೊಂದು ಬೆಳೆದಿರೋಂಥ ಅಪ್ಲಿಕೇಶನ್ ಇದೆ, ನನಗಂತೂ ಸ್ಟಾಕ್ ಆ್ಯಂಡ್ರಾಯ್ಡ್ ಎಕ್ಸ್ಪೀರಿಯನ್ಸ್ ಇಷ್ಟ ಆಗುತ್ತೆ. ನೋಡಿ, ಬೇಕಾದ್ರೆ ಲಾಂಚರ್ ಚೇಂಜ್ ಮಾಡ್ಕೊಂಡು ಕೆಲವು ಜನ ಯೂಸ್ ಮಾಡ್ಬೋದು, ಕೆಲವು ಜನಕ್ಕೆ MIUI ಕೂಡ ಇಷ್ಟ ಆಗುತ್ತೆ ಅಂಥವ್ರಿಗೆ ಇಷ್ಟ ಆಗಬಹುದೇನೋ. ಒಟ್ಟಿಗೆ ಸ್ಮೂತ್ ಆಗಿದೆ, ಚೆನ್ನಾಗಿ ಆಪ್ಟಿಮೈಸ್ ಮಾಡಿದರೆ 90Hz ತುಂಬ ಸ್ಮೂತ್ ಆಗಿದೆ, ಎಲ್ಲೂ ಕೂಡ ಲ್ಯಾಗ್ ಅಂತ ಅನಿಸಿಲ್ಲ. ಸೊ OS ಪರವಾಗಿಲ್ಲ. ಸಾಫ್ಟ್ವೇರ್ ಅಪ್ಡೇಟ್ ಮೋಸ್ಟ್ಲಿ 1-2 ಕೊಡ್ತಾರೆ ನಂಗೆ ಅನ್ನಿಸ್ದಂಗೆ, ಐ ಹೋಪ್, ಬಟ್ ಕೊಡ್ತಾರೆ, ನಾನು ಕೊಡ್ತಾರೆ ಅಷ್ಟೇ. OS ಓಕೆ, ಕೆಲವು ಜನಕ್ಕೆ ಇಷ್ಟ ಆಗಬಹುದು. ಇನ್ನು ಸ್ಪೀಕರ್ ಬಾಟಮ್ ಫೈರಿಂಗು, ಮೊನೋ ಸ್ಪೀಕರು, ಸ್ಪೀಕರ್ನ ಕ್ಲಾರಿಟಿ ಚೆನ್ನಾಗಿದೆ, ಜ್ವರ ಕೂಡ ಕೇಳುತ್ತೆ. ಆಯಿತಾ, ಪರವಾಗಿಲ್ಲ. ಕೆಲವೊಂದರಲ್ಲಿ ಸ್ಟೀರಿಯೋ ಸ್ಪೀಕರ್ ಕೊಟ್ಟಿರ್ತಾರೆ, ಬಟ್ ಸ್ಟಿಲ್ ಅಷ್ಟೊಂದು ಜೋರ ಕೇಳಲ್ಲ, ಕ್ಲಾರಿಟಿ ಇರಲ್ಲ. ಇದರಲ್ಲಿ ಮೋನೋ ಕೊಟ್ಟಿದ್ರು ಚೆನ್ನಾಗಿದೆ. MI ಅವ್ರದ್ದೇ ಎಷ್ಟು 12-13,000 ಸ್ಟೀರಿಯೋ ಸಿಗುತ್ತೆ ಫೋನ್ಗಳಲ್ಲಿ, ಇವರು ಕೊಟ್ಟರೆ ಚೆನ್ನಾಗಿರ್ತಿತ್ತು ಬಟ್ ಕೊಟ್ಟಿಲ್ಲ.
ಇನ್ನು ಇದನ್ನು ಬಿಟ್ಟರೆ ಈ ಒಂದು ಫೋನಲ್ಲಿ ನಿಮಗೆ ಡ್ಯುಯಲ್ ಬ್ಯಾಂಡ್ ವೈಫೈ ಸಪೋರ್ಟ್ ಇದೆ, ಬ್ಲೂಟೂತ್ 5.1 ಕೂಡ ಇರುವಂಥದ್ದು, ಕ್ಯಾರಿಯರ್ ಅಗ್ರಿಗೇಷನ್ ಸಿಗೋದಿಲ್ಲ, ವೈಡ್ ವೈನ್ L1 ಕೂಡ ಸಿಗ್ತಾ ಇದೆ, ಮತ್ತು IR ಬ್ಲಾಸ್ಟ್ ಇದೆ. ಆಯ್ತಾ, ಆರಾಮಾಗಿ TVಯನ್ನು ಈ ಒಂದು ಫೋನ್ ಮುಖಾಂತರನೇ ಕಂಟ್ರೋಲ್ ಮಾಡಬಹುದು. ಸೂಪರ್ ವಿಷಯ. ಸೊ ಇದಿಷ್ಟು ಈ ಒಂದು ಫೋನ್ದು ಕೆಲವೊಂದು ಮೈನ್ ಫೀಚರ್ಸ್. ನೀವು ಆದರೆ ಕೇಳ್ಬೋದು ಈ ಒಂದು ಫೋನ್ನ ಈ ಒಂದು ಪ್ರೈಸ್ನೊಂದಿಗೆ ಪರ್ಚೇಸ್ ಮಾಡ್ಬೋದಾ ಅಂತ. ನಿನ್ನೆ ಒಂದು ಫೋನ್ ನಾನು ಅನ್ಬಾಕ್ಸ್ ಮಾಡಿದೆ, ಪೋಕೋದು, ಅದು ಕೂಡ ಸಿಮಿಲರ್ ಪ್ರೈಸ್ ರೇಂಜು, 14,000 ಲಾಂಚ್ ಆಗಿದೆ, 14-15 ಲಾಂಚ್ ಆಗಿದೆ. ಇದು ನಂಗೆ ಅನ್ನಿಸ್ದಂಗೆ ಅದೇ ರೇಂಜಲ್ಲಿ 15,000-16,000 ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ಅನ್ಕೋತೀನಿ. ಮೋಸ್ಟ್ಲಿ ಬೇಸ್ ವೇರಿಯಂಟ್ ಸ್ವಲ್ಪ ಕಡಿಮೆಗೆ ಲಾಂಚ್ ಆಗ್ಬೋದು, 4GB ವೇರಿಯಂಟು. ಸೊ ಎರಡರಲ್ಲಿ ನೀವು ಯಾವ ಫೋನ್ ಬೇಕಾದ್ರೆ ತೊಗೊಬೋದು, ಎರಡರ ಸ್ಪೆಸಿಫಿಕೇಶನ್ ಅಂತ ಮೇಜರ್ ಡಿಫ್ರೆನ್ಸ್ ಇಲ್ಲ. ಪ್ರೊಸೆಸರ್ ಬಿಟ್ಟು ಉಳಿದಿದ್ದು ಯಾವುದು ಕೂಡ ಅಂತ ಡಿಫ್ರೆನ್ಸ್ ಇಲ್ಲ. ಅದು 4G, ಇದು 5G. ಅದರಲ್ಲಿ ಇಲ್ಲಿಯೋ G99, ಇದರಲ್ಲಿ ಡೈಮೆನ್ಸಿಟಿ 700, ಎರಡು ಕೂಡ ಸೇಮ್ ಪವರನ್ನು ಹೊಂದಿರುವಂಥ ಪ್ರೊಸೆಸರ್ಗಳು. ಯಾವ್ದಾರ ತೊಗೊಳ್ಳಿ, 4G ಬೇಕು ಅಂದ್ರೆ ಅದು ತೊಗೊಳ್ಳಿ, 5G ಬೇಕು ಅಂದ್ರೆ ಇದು ತೊಗೊಳ್ಳಿ. ಸೊ ನಂಗೆ ಅನ್ನಿಸ್ದಂಗೆ ಓಕೆ ಈ ಪ್ರೈಸ್ ಅಂದಂಗೆ ನಂಗೆ ಅನ್ನಿಸ್ದಂಗೆ ಒಂದು ಲೆವೆಲಿಗೆ ವರ್ತ್ ಅಂತ ಅನಿಸುತ್ತೆ. ಬಟ್ ಬೆಸ್ಟ್ ಅಂತ ಅನ್ನೋಲ್ಲ ನಾನು, ಏ ಬೆಸ್ಟ್ ಫೋನ್ ಗುರು ಈ ಒಂದು ಪ್ರೈಸ್ ಅಂದಿಗೆ ಅಂತೂ ಅಂತ ಅನ್ನೋಲ್ಲ. ಇಬ್ಬೆಲ್ಲಗೆ ವ್ಯಾಲ್ಯೂ ಫಾರ್ ಮನಿ ಅಂತ ಅನ್ಬೋದು. ಪ್ರಿಫರಬಲಿ ನಾನೇನು ಅಂತೀನಿ ಅಂದರೆ ಇನ್ನೊಂದು ಸ್ವಲ್ಪ ಬಡ್ಜೆಟ್ ಜಾಸ್ತಿ ಮಾಡಿಕೊಂಡು ಇನ್ನೂ ಇದಕ್ಕಿಂತ ಚೆನ್ನಾಗಿರುವಂಥ ಫೋನ್ಗಳು, ಅಮೋಲೆಡ್ ಡಿಸ್ಪ್ಲೇ ಇರುವಂಥ ಫೋನ್ಗಳು, UFS ಅಟ್ಲೀಸ್ಟ್ 3.0 20,000 ಸಿಗ್ತವೆ ಇತ್ತೀಚೆಗೆ, UFS 3.1 ಮತ್ತು DDR5 RAM ಇರುವಂಥ ಫೋನ್ಗಳನ್ನ ಸ್ವಲ್ಪ ಬಡ್ಜೆಟ್ ಜಾಸ್ತಿ ಮಾಡ್ಕೊಂಡು ತೊಗೊಳ್ಳಿ ಅಂತೀನಿ ನಾನು. ಇದಕ್ಕಿಂತ ಪವರ್ಫುಲ್ ಆಗಿರುವಂಥ ಪ್ರೊಸೆಸರ್ಗಳು ಕೂಡ 22,000 ಸಿಗ್ತವೆ. ಸೊ ಒಂದ್ಸಲ ಯೋಚನೆ ಮಾಡಿ ನಿಮ್ಮ ಅವಶ್ಯಕತೆಯನ್ನು ಫುಲ್ಫಿಲ್ ಮಾಡ್ತದೆ ಒಂದು ಫೋನ್ ಅಂತಂದರೆ ಒಂದು ಆಪ್ಷನ್ ಇಟ್ಕೊಬೋದು. ಸೊ ಇದಿಷ್ಟು ಈ ಒಂದು ಫೋನ್ನ ಬಗ್ಗೆ ನಾನು ಆನೆಸ್ಟ್ ಒಪಿನಿಯನ್ ನಿಮಗೆ ಇದ್ರ ಬಗ್ಗೆ ಅನ್ಸೋದು. ಒಟ್ಟಿಗೆ ಕಾಮೆಂಟ್ ತಿಳಿಸ್ಬೋದು. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದ್ರಿಂದ ನಮ್ಮ ಬೇರೆ ಬೇರೆ ವೀಡಿಯೋಗಳು ನಮ್ಮ ಟೆಕ್ ಇನ್ ಕನ್ನಡ YouTube ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಬಹುದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.